ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವಿವತ್ತು ನಮ್ಮ ಕಾರ್ಮ್ಯಾಕ್ಸ್ ಶೋರೂಮ್ಗೆ ಬಂದಿದ್ದೀರಾ. ಇದು ಎಲ್ಲಿ ಲೊಕೇಟ್ ಆಗಿರುತ್ತೆ ಅಂದರೆ ಮೈಸೂರಲ್ಲಿ ನಿಯರ್ ಸಿದ್ದಪ್ಪ ಸ್ಕ್ವೇರ್ ಆಪೋಸಿಟ್ ಬಾಬಾ ಬುಡನ್ಗಿರಿ ಸರ್ವಿಸ್ ಸ್ಟೇಷನ್ MG ರೋಡಲ್ಲಿ ಇದು ಲೊಕೇಟ್ ಆಗಿರುತ್ತೆ. ನಮ್ಮಲ್ಲಿ 1,00,000 ರೂಪಾಯಿಂದ ಹಿಡಿದು 50 ಲಕ್ಷ ರೂಪಾಯಿವರೆಗೂ ಕಾರ್ ಸಿಗುತ್ತೆ. ನಮ್ಮಲ್ಲಿ ನೀವು ಯಾವುದೇ ಥರ ಕಾರ್ ನೋಡಿದ್ರು ಎಲ್ಲ ಸರ್ಟಿಫೈಡ್ ಕಾರ್ಸು. ನಿಮಗೆ ಬೇಕು ಅಂದರೆ ವ್ಯಾರಂಟಿ ಮತ್ತು ಗ್ಯಾರಂಟಿ ಎಲ್ಲ ಅವೈಲೇಬಲ್ ಇರುತ್ತೆ. ನೀವು ಯಾವುದೇ ಕಾರ್ ತೊಗೊಂಡ್ರೂ ನಿಮಗೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಗಿರುತ್ತೆ ಆ್ಯಂಡ್ ಮೀಟರ್ ಟ್ಯಾಂಪರಿಂಗ್ ಆಗಿರಲ್ಲ. ಎಲ್ಲ ಜೆನ್ಯೂನ್ ವೆಹಿಕಲ್ ಆಗಿರುತ್ತೆ. ಈಗ ನಮ್ಮಲ್ಲಿ ಯಾವ್ದು ಸ್ಟಾಕ್ ಇದೆ ಅಂತ ನಿಮ್ಗೆ ತೋರಿಸ್ಕೊಳ್ಳೋಣ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸರ್, ನಮ್ಮ ಹತ್ರ ಯಾವುದೇ ಕಾರ್ ತೊಗೊಂಡ್ರು ನೀವು ಸರ್ಟಿಫೈಡ್ ವೆಹಿಕಲ್ಸ್ ಆಗಿರುತ್ತೆ, 150 ಚೆಕ್ಸ್ ಆಗಿರುತ್ತೆ. ನಿಮಗೆ ಬೇಕು ಅಂದರೆ ವ್ಯಾರಂಟಿನೂ ಕೊಡಿಸ್ತೀವಿ. ವೈಸ್ಟೈವ್ ಕಂಪ್ನಿಲಿ ಟೈಅಪ್ ಆಗಿರ್ತೀವಿ, ಅದರಿಂದ ನಿಮಗೆ ವ್ಯಾರಂಟಿನೂ ಸಹ ಕೊಡಿಸ್ತೀವಿ. ನಿಮಗೆ ನಮ್ಮಲ್ಲಿ ಆಫರ್ ಏನು ಕೊಡೋದು ಅಂತಂದರೆ ಸರ್ಟಿಫೈಡ್ ವೆಹಿಕಲ್ ಕೊಡೋದೇ ನಮ್ಮಲ್ಲಿ ಬಿಗ್ ಆಫರ್ ಸರ್. ಬರೀ 15,000 ಓಡಿದೆ ಅಷ್ಟೇ. ಇದು ಕೋಟಿಂಗ್ ಪ್ರೈಸ್ ಬಂದು 9,50,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಬಲ್. ನೀವು ನೋಡ್ತಾ ಇರ್ಬೋದು, ಎಲ್ಲ ಮಾಡಿಫೈಡ್ ಆಗಿದೆ. ನಿಮಗೆ ಜಿಪ್ಸಿ ಅಲಾಯ್ ವೀಲ್ಸ್ ಹಾಕ್ಸಿದರೆ, ನಿಮಗೆ ಆಫ್ಟರ್ ಮಾರ್ಕೆಟ್ ಹೆಡ್ಲೈಟ್ಸ್ ಹಾಕ್ಸಿದರೆ, ಕಂಪ್ಲೀಟ್ಲಿ ಲೋಡೆಡ್ ಅಂತಲೇ ಹೇಳ್ಬೋದು. ನಿಮಗೆ ಅದು ಬಿಟ್ಟರೆ ನಮ್ಮ ಹತ್ರ ಇನ್ನೊಂದು ಥಾರ್ ಕಲೆಕ್ಷನ್ ಇದೆ. ಇದು 2016 ಮಾಡಲು. ಇದು ಜಿಪ್ಸಿ ಅಲಾಯ್ ವೀಲ್ಸ್ ಹಾಕ್ಸಿದ್ದಾರೆ, ರೋಡ್ ಸೈಡ್ ಸೀಟ್ ಫೇಸಿಂಗ್ ಹಾಕ್ಸಿದ್ದಾರೆ. ಆ್ಯಂಡ್ ನಿಮಗೆ ಇದು ಬರೀ 27,000 ಓಡಿದೆ. ಇದ್ರ ಕೋಟಿಂಗ್ ಪ್ರೈಸ್ ಬಂದು 9,25,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಟ್. 7 ಸೀಟರ್ ವೆಹಿಕಲ್ ನೋಡ್ತಾ ಇದ್ರೆ ಅಂದರೆ ನಮ್ಮಲ್ಲಿ ಒಳ್ಳೆ ಮಹೇಂದ್ರ XUV ಇದೆ. ವೈಟ್ ಕಲರ್ ತುಂಬ ಜನನೇ ಕೇಳ್ತಾ ಇರ್ತಾರೆ. ನೋಡಿ, ನಮ್ಮಲ್ಲಿ ವೈಟ್ ಕಲರ್ ಸ್ಟಾಕ್ ಬಂದಿದೆ. 2014 ಮಾಡಲು, ಸೆಕೆಂಡ್ ಓನರು. ಬರೀ 1 ಲಕ್ಷ ಓಡಿದೆ. ಇದ್ರ ಕೋಟಿಂಗ್ ಪ್ರೈಸ್ ಬಂದು 8,50,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಬಲ್ ಆಗುತ್ತೆ. ನೆಕ್ಸ್ಟ್ ಬಂದರೆ ನಿಮಗೆ ಟೊಯೋಟಾ ಇನೋವಾ ಕ್ರಿಸ್ಟಾ 2.4Z ಫುಲ್ಲಿ ಟಾಪ್ ಎಂಡು 2022 ಮಾಡಲು. ಬರೀ 22,000 ಓಡಿದೆ. ನೀವು ನಂಬರ್ ಪ್ಲೇಟ್ ತೆಗೆದ್ರೆ ಶೋರೂಮ್ ಕಾರ್ ಅಂತಾನೆ ಹೇಳ್ಬೋದು ಇದಕ್ಕೆ. ಇದು ಕೋಟಿಂಗ್ ಪ್ರೈಸ್ ಬಂದು 29,75,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಬಲ್ ಕೊಡಿಸ್ತಾರೆ. ನೆಕ್ಸ್ಟ್ ಇನ್ನೊಂದು ವೈಟ್ ಕಲರ್ ಕಾರ್ ನೋಡ್ಬೋದು. ಮೈಸೂರು ರಿಜಿಸ್ಟ್ರೇಷನ್ ನಂಬರು. ನೀವು ಲೋಕಲ್ ಅವ್ರು ಯಾರು ಮೈಸೂರು ರಿಜಿಸ್ಟ್ರೇಷನ್ ನಂಬರ್ ನೋಡ್ತಿದ್ರೆ ನೋಡ್ಬೋದು. 2021 ಮಾಡಲ್. ಬರೀ 15,000 ಓಡಿದೆ. ಟಾಟಾ ಹ್ಯಾರಿಯರ್ XZA ಪ್ಲಸ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದು. ಕೋಟಿಂಗ್ ಪ್ರೈಸ್ ಬಂದು 23,50,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಬಲ್ ಆಗುತ್ತೆ. ನಿಮಗೆ ಇನ್ನೊಂದು ವೈಟ್ ಕಲರ್ ವೆಹಿಕಲ್ ಬೇಕು ಅಂದರೆ 2016 ಟೊಯೋಟಾ ಫಾರ್ಚುನರ್ ಇದೆ. 2016 ಸೆಕೆಂಡ್ ಓನರು. ಬರೀ 1,24,000 ಓಡಿದೆ. ಇದ್ರ ಕೋಟಿಂಗ್ ಪ್ರೈಸ್ ಬಂದು 19,50,000. ಸ್ವಲ್ಪ ನೆಗೋಷಿಯೇಬಲ್ ಆಗುತ್ತೆ. ಈ ಗಾಡಿ 4 ವೀಲ್ ಡ್ರೈವ್ ಇರುತ್ತೆ? ಇಲ್ಲ, 2 ವೀಲ್ ಡ್ರೈವ್ ಇದು. 2 ವೀಲ್ ಡ್ರೈವ್ ನಾ? ಓಕೆ. ಈ ಗಾಡಿ ಇದು 2016 XUV ಬ್ಲ್ಯಾಕ್ ಕಲರ್ ಒಂದಿದೆ ನಮ್ಮಲ್ಲಿ. ಬ್ಲ್ಯಾಕ್ ಕಲರ್ ತುಂಬಾ ಜನನೇ ಇಷ್ಟಪಡ್ತಾರೆ. ಬ್ಲ್ಯಾಕ್ ಕಲರ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. 2016 ಸಿಂಗಲ್ ಓನರು. 1,18,000 ಓಡಿದೆ. ಇದು ಬಂದು ನಿಮಗೆ ಕೋಟಿಂಗ್ ಪ್ರೈಸು 11,50,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಬಲ್ ಆಗುತ್ತೆ. ಓಕೆ. ನೀವು ಕಡಿಮೆ ಬಡ್ಜೆಟ್ ಅಲ್ಲಿ 7 ಸೀಟರ್ ವೆಹಿಕಲ್ ನೋಡ್ತಾ ಇದ್ದೀರಾ ಅಂದ್ರೆ TV ಸಿಗುತ್ತೆ. TV T8 ಫುಲ್ ಟಾಪ್ ಎಂಡ್ ವಿತ್ ಮ್ಯಾಗ್ ವೀಲ್ ಎಲ್ಲ ಬರುತ್ತೆ. ಇದು ಸೆಕೆಂಡ್ ಓನರ್. ಬರೀ 91,000 ಓಡಿದೆ. ಎಲ್ಲ ರೆಕಾರ್ಡೆಡ್ ಮೈಲೇಜ್. ನಿಮಗೆ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ. ಕೋಟಿಂಗ್ ಪ್ರೈಸ್ ಬಂದು 6,50,000. ಸ್ವಲ್ಪ ನೆಗೋಷಿಯೇಬಲ್ ಆಗುತ್ತೆ. ಕೆಲವರು ಜನ ಪ್ರೀಮಿಯಂ ಸೆಗ್ಮೆಂಟ್ ನೋಡಬೇಕು ನಮಗೆ ಲೋ ಬಡ್ಜೆಟಲ್ಲಿ ಅಂದರೆ ನಿಮಗೆ ಆಡಿ ಸಿಗುತ್ತೆ. ಆಡಿ ಬಂದು 2015 ಮಾಡಲು ಸಿಂಗಲ್ ಓನರು. 18,25,000 ಹೇಳ್ತಾರೆ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಳ್ಳೆ ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡ್ತೀವಿ. ಇದಕ್ಕೆ ಆಫರ್ ಇದೆ. ಅದೇ ರೀತಿ ಒಂದು ವೋಲ್ಕ್ಸ್ವ್ಯಾಗನ್ ಪೋಲೋ ಬೇರೆ ಇರುತ್ತೆ. ವೋಕ್ಸ್ವ್ಯಾಗನ್ ಪೋಲೋ ಇದೆ. ಪೋಲೋ GT TSI ಇದು. ಓಕೆ. ಪೆಟ್ರೋಲ್ ಗಾಡಿ. ಪೆಟ್ರೋಲು ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ 6 ಸ್ಪೀಡ್ 1 ಲೀಟರ್ ಟರ್ಬೋ ಇಂಜಿನ್ ಇದು. 2020 ಮಾಡಲ್ ಸಿಂಗಲ್ ಓನರ್. ಮೈಸೂರು ರಿಜಿಸ್ಟ್ರೇಷನ್. ಬರೀ 37,000 ಓಡಿದೆ. ಇದು ಕೋಟಿಂಗ್ ಪ್ರೈಸ್ ಬಂದು 9,75,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಬಲ್ ಕೊಡ್ತಾರೆ ಸರ್. ಓಕೆ. ಪೋಲೋ GT ಅಂದಾಗ ಮೈಲೇಜ್ ಕಮ್ಮಿ ಅಂತಾರೆ. ಪೆಟ್ರೋಲ್ ಅಲ್ಲಿ ಮೈಲೇಜ್ ಬರ್ಬೋದು. 1 ಲೀಟರ್ ಟರ್ಬೋ ಇಂಜಿನ್. ನಿಮಗೆ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಅರೌಂಡ್ 17 to 18 ಮೈಲೇಜ್ ಬರುತ್ತೆ. 17 to 18 ಬರುತ್ತೆ. ಓಕೆ. ನೆಕ್ಸ್ಟ್ ಗಾಡಿ. ನೆಕ್ಸ್ಟ್ ವೆನ್ಯೂ ಕೇಳ್ತಾ ಇರ್ಬೋದು. ಎಷ್ಟೊಂದು ಜನ ವೆನ್ಯೂ ಡೀಸೆಲ್ ವೆಹಿಕಲ್ ಕೇಳ್ತಾ ಇರ್ತಾರೆ. ವೆನ್ಯೂ ಡೀಸೆಲ್ ವೆಹಿಕಲ್ 2021 ಮಾಡಲ್ ಸಿಂಗಲ್ ಓನರ್. ಬರೀ 57,000 ಓಡಿದೆ. ಇದು ನಿಮಗೆ ವಿತ್ ಸನ್ ರೂಫ್ ಬರುತ್ತೆ. SX. ನಿಮಗೆ ಕೋಟಿಂಗ್ ಪ್ರೈಸ್ ಬಂದು 11,75,000 ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಬಲ್ ಆಗುತ್ತೆ. ನೀವು XUV ಬ್ಲ್ಯಾಕ್ ನೋಡಿದ್ರಿ, ವೈಟ್ ನೋಡಿದ್ರಿ. ನಮ್ಮಲ್ಲಿ ಇನ್ನೊಂದು ಕಲೆಕ್ಷನ್ 2013 ಸಿಲ್ವರ್ ಕಲರ್ ಇದೆ. 8.5 ಲಕ್ಷ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ಬೋದು. 2013 ಸರ್. ಇದು 2013 ಸಿಂಗಲ್ ಓನರ್. ಎಷ್ಟು ಓಡಿದೆ? ಇದು 1 ಲಕ್ಷ ಓಡಿದೆ ಸರ್. 1 ಲಕ್ಷ ಓಡಿದೆ. ಯಾವುದು? W8 ಅದು? W8. ಓಕೆ. ನೆಕ್ಸ್ಟ್ ಸ್ಕೋಡಾ ಆಕ್ಟೋವಿಯಾ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ DSG ಗೇರ್ ಬಾಕ್ಸ್. ಓಕೆ. ಎಲಿಗೆನ್ಸ್ ವೇರಿಯಂಟ್ 2 ಲೀಟರ್ ಇಂಜಿನ್ ಇದು. ಓಕೆ. ಸನ್ರೂಫ್ ಬರುತ್ತೆ ನಿಮ್ಗೆ. ಒಳಗಡೆ ಎಲ್ಲ ನೋಡ್ಬೋದು ನೀವು. ತುಂಬಾನೇ ಲಕ್ಸುರಿ ಆಗಿದೆ ವೆಹಿಕಲ್. ಓಕೆ. ಬರೀ 80,000 ಓಡಿದೆ. ಇದು ಕೋಟಿಂಗ್ ಪ್ರೈಸ್ ಬಂದು 10 ಲಕ್ಷ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ.
ನೀವು ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಮಾರುತಿ ಕಂಪ್ನಿಲಿ ನೋಡ್ತೀನಿ ಅನ್ನೋದಾದ್ರೆ ಮಾರುತಿ ಸ್ವಿಫ್ಟ್ ಇದೆ 2020 ಮಾಡಲ್, ಶಿವಮೊಗ್ಗ ಪಾಸಿಂಗು, 7,75,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ. ಬರೀ 36,000 ಓಡಿದೆ ಸರ್ ಇದು. ಪೆಟ್ರೋಲ್ ಗಾಡಿ. ಪೆಟ್ರೋಲ್ ಗಾಡಿ. ಓಕೆ, ಮತ್ತೆ ಈ ಕಡೆ ನೋಡ್ಬೋದು ನೀವು. ಓಕೆ, ಇಗ್ನಿಸ್ ಇರುತ್ತೆ. ಹಾಗೆ ಇಗ್ನಿಸ್ ಇದೆ. ಮೈಸೂರು ಗಾಡಿ, ಮೈಸೂರಲ್ಲಿ ಯಾರು ನೋಡ್ತಿದ್ರೆ ಮೈಸೂರು ಗಾಡಿ ಬೇಕು ಅಂತಂದ್ರೆ ಇಗ್ನಿಸ್ ಇದೆ. 2017 ಮಾಡಲ್ ಸರ್. ಓಕೆ, ಸಿಂಗಲ್ ಓನರ್, ಬರೀ 27,000 ಓಡಿದೆ ಅಷ್ಟೇ. 5,65,000 ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್. ಪೆಟ್ರೋಲ್ ಗಾಡಿ. ಓಕೆ, ನೆಕ್ಸ್ಟ್ ಪೋಲೋ ಹೈಲೈನ್ ಡೀಸೆಲ್ 2016 ಮಾಡಲ್, 17 ರಿಜಿಸ್ಟ್ರೇಷನ್. ಪೋಲೋ ಹೈಲೈನ್ ಇದು. ಓಕೆ, ಇದು ಬರೀ 80,000 ಓಡಿದೆ. 7,25,000 ಹೇಳ್ತಾರೆ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ. ಓಕೆ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ನೀವು ಇನ್ನೊಂದು ಹೋಂಡಾ ಸಿಟಿ ನೋಡಬಹುದು ಸರ್. ಹೋಂಡಾ ಸಿಟಿ 9,75,000 ಹೇಳ್ತಾರೆ ಸರ್. 2018 ಮಾಡಲ್, ಸಿಂಗಲ್ ಓನರ್, 74,000 ಓಡಿದೆ. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಸರ್. ಐವಿಟೆಕ್ ಇದು. ಐವಿಟೆಕ್ ZX ಪೆಟ್ರೋಲ್ ಸರ್. ಓಕೆ, ಪಕ್ಕದಲ್ಲಿ ಒಂದು ಆಡಿ ಇರುತ್ತೆ ಹಂಗೆ, ವೈಟ್ ಕಲರ್ ಆಡಿ. ಅದು 2016 ಮಾಡಲ್ ಸರ್. ಅದು 23 ಲಕ್ಷ ಹೇಳ್ತಾರೆ. ಫೇಸ್ ಲಿಫ್ಟ್ ವರ್ಷನ್ ಅದು. ಓಕೆ, 2015 ಆದ್ಮೇಲೆ ಶೇಪ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. 23 ಲಕ್ಷ ಹೇಳ್ತಾರೆ. ಇದು ವೈಟ್ ಕಲರ್ ಇದೆ. ಬರೀ 95,000 ಓಡಿದೆ ಸರ್ ಅಷ್ಟೇ ಇದು. ಓಕೆ, ಮಾಡಲ್ ಏನಂದ್ರೆ ಮಾಡಲ್ 2016 ಸಿಂಗಲ್ ಓನರ್. ಡೀಸೆಲ್ ಕಾಂಪ್ರೆಹೆನ್ಸಿವ್ ಇನ್ಶೂರೆನ್ಸ್ ಇರುತ್ತೆ ನಿಮ್ಗೆ. ಓಕೆ, ನಿಮ್ಗೆ ಹೊಸ ಬ್ರ್ಯಾಂಡ್ ನ್ಯೂ ವೆಹಿಕಲ್ ನೋಡ್ಬೋದು ಸರ್. 2022 ಮಾಡಲ್, ಕೈಗರ್ 20, ಬರೀ 19,000 ಓಡಿದೆ. 1 ಲೀಟರ್ ಟರ್ಬೋ ಇಂಜಿನ್. ಓಡ್ಸಕ್ಕೆ ಟರ್ಬೋ ಇಂಜಿನ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಪಿಕಪ್ ಎಲ್ಲ ಹೇಗಿರುತ್ತೆ? ಟರ್ಬೋ ಇಂಜಿನ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಸರ್ ಓಡ್ಸಕ್ಕೆ. ಅದನ್ನ ಓಡ್ಸೇ ಹೇಳ್ಬೇಕು, ನಾನು ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ ಹೇಗಿರುತ್ತೆ ಅಂತ. ಏನ್ ಮಾಡಲ್ ಇದು? 2022 ಮಾಡಲ್, 2022 ಮಾಡಲ್ ಇದು. ಓಕೆ, ಇದು ಕೋಟಿಂಗ್ ಪ್ರೈಸ್ ಬಂದು 9,10,000 ಹೇಳ್ತಾರೆ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಬಿಲೋ 9 lakhs ಮಾಡಿಸ್ಕೊಡ್ತೀನಿ. RXZ ಟಾಪ್ ಎಂಡ್ ವೇರಿಯಂಟ್ RXZ ಸರ್. ಓಕೆ, 1 ಲೀಟರ್ ಟರ್ಬೋ ಇಂಜಿನ್. ಓಕೆ, ಇದು ಸ್ವಿಫ್ಟ್ ನೋಡಬಹುದು. 2016 ಮಾಡಲ್ ಸರ್. ಸಿಂಗಲ್ ಓನರ್. ಓಕೆ, 6,10,000 ಹೇಳ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಓಕೆ, ಅಮೇಜ್, ಸುಮಾರು ಜನ ಅಮೇಜ್ ಎಲ್ಲೂ ಸಿಗ್ತಾ ಇಲ್ಲ ಅಂತ ಕೇಳಿರ್ತೀರಾ. ಅಮೇಜ್ ನೋಡ್ಬೋದು ನಮ್ಮಲ್ಲಿ. ಡೀಸೆಲ್ ವೆಹಿಕಲ್ ಇದೆ. 2014 ಮಾಡಲ್, ಸೆಕೆಂಡ್ ಓನರ್, 4,85,000 ಹೇಳ್ತಾರೆ ಸರ್. ಎಷ್ಟು ಓಡಿರುತ್ತೆ? ಬರೀ 57,000 ಓಡಿದೆ. 57,000 ಓಡಿರುತ್ತೆ. ಓಕೆ, ಪಕ್ಕದಲ್ಲಿ ಮತ್ತೆ ಬಲಿನೋ ಇದೆ ಸರ್ ನಮ್ಮ ಹತ್ರ. 2 ಬಲಿನೋ ಇದೆ, 2 ರೆಡ್, ಒಂದು ಪೆಟ್ರೋಲ್, ಒಂದು ಡೀಸೆಲ್. ಇದು ಬಂದು ನೀವು ನೋಡ್ತಿರೋದು ಪೆಟ್ರೋಲ್ ವೇರಿಯಂಟ್. ಬೆಂಗಳೂರು ಗಾಡಿ ಆಲ್ಫಾ ಸರ್. ಟಾಪ್ ಎಂಡ್ ವೆಹಿಕಲ್. 2017 ಸೆಕೆಂಡ್ ಓನರ್. ಡೀಸೆಲ್ ಪೆಟ್ರೋಲ್ ಸರ್. ಇದು ಪೆಟ್ರೋಲ್ ಸರ್. 74,000 ಓಡಿದೆ ಇದು. ಓಕೆ, ಇದು ನಿಮ್ಗೆ ಕೋಟಿಂಗ್ ಪ್ರೈಸ್ ಬಂದು 7,25,000 ಹೇಳ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಓಕೆ, ನೀವು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಏನಾದ್ರು ನೋಡ್ತಾ ಇದೀರಾ ಅಂದ್ರೆ ನಿಮ್ಗೆ ಹುಂಡೈ ಕಂಪ್ನಿಲಿ ಗ್ರ್ಯಾಂಡ್ ಐಟೆನ್ ಸಿಗುತ್ತೆ ಸರ್. ಆಸ್ತಾ ಬರುತ್ತೆ ಇದು. ಆಸ್ತಾ ವೇರಿಯಂಟ್, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಓಕೆ, ಸೆಕೆಂಡ್ ಓನರ್, 5,85,000 ಹೇಳ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಬರೀ 50,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದನ್ನು ಪೆಟ್ರೋಲ್ ಇರುತ್ತೆ. ಪೆಟ್ರೋಲ್ ಸರ್. ಓಕೆ, ನಿಮ್ಗೆ ಡೀಸೆಲ್ ವೆಹಿಕಲ್ ನಿಮ್ಗೆ ಬಲೆನೋ ತೋರಿಸ್ತೀನಿ ನೋಡಿ ಸರ್. ಓಕೆ, ಮೈಸೂರು ಗಾಡಿ ನೋಡ್ತಿರೋರು, ಬಲೆನೋ ತಗೋಬೇಕು ಅನ್ನೋರು ಮೈಸೂರು ಗಾಡಿ ಇದೆ. 2018 ಮಾಡಲ್, ಸಿಂಗಲ್ ಓನರ್, ಡೀಸೆಲ್ ವೇರಿಯಂಟ್ ಇದು. ಓಕೆ, 7,75,000 ಹೇಳ್ತಾರೆ. ಆಲ್ಫಾ ಸರ್. ಆಲ್ಫಾ ವೇರಿಯಂಟ್. ಓಕೆ, 7,00,000 ಫುಲ್ಲಿ ಲೋಡೆಡ್ ವೆಹಿಕಲ್. 7,75,000 ಹೇಳ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್. 17 ಮಾಡಲ್ ಸರ್. ಓಕೆ, ಓಡಿರೋದೆಲ್ಲ ಸರ್ ಇದು 1 ಲಕ್ಷ ಓಡಿದೆ. 1 ಲಕ್ಷ ಓಡಿದೆ. ಸಿಂಗಲ್ ಓನರ್. ಏನ್ 1 ಲಕ್ಷ ಓಡಿದೆ ನಿಮ್ಗೆ 2018 to 22 ನಿಮ್ಗೆ ಶೋರೂಮ್ ಅಲ್ಲೇ ಹಿಸ್ಟ್ರಿ ಸಿಗುತ್ತೆ ಸರ್. ಶೋರೂಮ್ ಸಿಗುತ್ತೆ. ಓಕೆ, ಪಕ್ಕದಲ್ಲಿ ನೀವೇನಾದ್ರು ಚಿಕ್ಕ ಗಾಡಿ ಸಿಟಿ ಯೂಸ್ಗೆ ಚಿಕ್ಕ ಕಾರ್ ನೋಡ್ತಾ ಇದೀರಾ ಅಂದ್ರೆ ಮೈಸೂರು ರಿಜಿಸ್ಟ್ರೇಷನ್ ಇಯಾನ್ ಇದೆ ಸರ್. 2016 ಮಾಡಲ್ ಸರ್, ಸಿಂಗಲ್ ಓನರ್, ಬರೀ 40,000 ಓಡಿರೋದಷ್ಟೇ. 40,000 ಮಾತ್ರ ಓಡಿರೋದು. 40,000 ಓಡಿರೋದು ರೆಕಾರ್ಡೆಡ್. ಓಕೆ, ಇದು ಕೋಟಿಂಗ್ ಪ್ರೈಸ್ ಬಂದು 3,60,000 ಹೇಳ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಓಕೆ, ಬ್ರೇಜಾ ಒಂದಿದೆ ಸರ್. ಬ್ರೀಜಾ ಇದು 2017 ಮಾಡಲ್, ZDI ಪ್ಲಸ್ ವಿತ್ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. ಪುಷ್ ಬಟನ್ ಸ್ಟಾರ್ಟ್, ಅಲಾಯ್ ವೀಲ್ಸ್, ನ್ಯಾವಿಗೇಷನ್ ಸಿಸ್ಟಮ್, ಕ್ರೂಸ್ ಕಂಟ್ರೋಲ್ ಎಲ್ಲ ಬರುತ್ತೆ ಸರ್. ಸೆಕೆಂಡ್ ಓನರ್. ಇದು ಕೋಟಿಂಗ್ ಪ್ರೈಸ್ ಬಂದು 8,50,000 ಹೇಳ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ZDI ಪ್ಲಸ್ ಸೆಕೆಂಡ್ ಓನರ್. ಸರ್. ಓಕೆ, ಓಡಿರೋದು ಎಷ್ಟಂದ್ರೆ ಇದು 74,000 ಓಡಿ. 74,000 ಗಾಡಿ ಓಡಿರುತ್ತೆ. ಗಾಡಿ ನೋಡ್ತಾ ಇದ್ದೀರಾ. ಇವ್ರ ಹತ್ರ ಸಿಗೋದು ಪ್ರತಿಯೊಂದು ಕಾರ್ ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ನೀವು ಬಂದು ನೋಡಿದ್ರೆ ಮುಂದೆ ಆಶ್ಚರ್ಯ ಪಡ್ತೀರಾ. ಬ್ರ್ಯಾಂಡ್ ನ್ಯೂ ಕಂಡೀಷನ್, ಶೋರೂಮ್ ಇಂದ ಇಳ್ಸಂಗಿರುತ್ತೆ ಗಾಡಿ. ಅಷ್ಟು ನೀಟ್ ತಗೊಂಡು ಬರೀ ಸರ್ವಿಸ್ ಮಾಡಿಸ್ಕೊಂಡು ಓಡಿಸೋದು ಅಷ್ಟೇ, ಜಸ್ಟ್ ವಾಟರ್ ಸರ್ವಿಸ್ ಮಾಡಿಸಿ. ಓಕೆ, S8 ಸ್ಕಾರ್ಪಿಯೋ ಒಂದಿರುತ್ತೆ. ಸ್ಕಾರ್ಪಿಯೋ S8 ಸರ್, ಅದು 2014 ಮಾಡಲ್, ಸೆಕೆಂಡ್ ಓನರ್, ಬರೀ 60,000 ಓಡಿದೆ ಸರ್. 68,000 ಓಡಿದೆ. ನೋಡ್ತಾ ಇರ್ಬೋದು ಕಂಡೀಷನ್ ಎಲ್ಲ ಹೇಗಿರುತ್ತೆ ಅಂತ. ನಿಮ್ಗೆ 4 ಹೊಸ ಟೈರ್ ಇದೆ. ನೀವು ಒಳಗಡೆ ಇಂಟೀರಿಯರ್ ಸಹ ನೋಡ್ಬೋದು ಸರ್. ಬನ್ನಿ, ಇಂಟೀರಿಯರ್ ಎಷ್ಟು ನೀಟ್ ಇದೆ ತೋರಿಸ್ತೀನಿ ನಿಮ್ಗೆ. ಒಳಗಡೆ ಎಲ್ಲ ಬಕೆಟ್ ಸೀಟ್ಸ್, S8 ಟಾಪ್ ಎಂಡ್, ಪಾಯ್ನರ್ ಡಬಲ್ ಡಿನ್ ಸಿಸ್ಟಮ್ ಹಾಕ್ಸಿದ್ದಾರೆ.
ಗಾಡಿ ನೋಡ್ತಾ ಇದ್ದೀರಾ, ಜಸ್ಟ್ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇದೆ. ಇವ್ರ ಹತ್ರ ಸಿಗೋದು ಪ್ರತಿಯೊಂದು ಗಾಡಿ ನೀವು ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಶೋರೂಮ್ ಫೀಲಿಂಗ್ ಬಂದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ನನಗೆ ತಿಳಿಸ್ಕೊಡಿ. ಇವ್ರ ಹತ್ರ ಪ್ರೈಸ್ ಮಾತ್ರ ದಯವಿಟ್ಟು ಕಮೆಂಟ್ ಮಾಡಕ್ ಹೋಗ್ಬೇಡಿ. ಕಾರ್ಗಳು ಎಲ್ಲ ಹೇಗಿರುತ್ತೆ, ಒಂದೊಂದು ಸಿಂಗಲ್ ಬ್ರಷ್ ಟಚ್ ಅಪ್ ಕೂಡ ಇರಲ್ಲ ಇವ್ರ ಕಾರಲ್ಲಿ. ಅಷ್ಟು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಕಾರ್ ಸಿಗುತ್ತೆ. ನೀವು ಇವ್ರ ಹತ್ರ ಬಂದ್ರೆ ವಾಪಸ್ ಖಾಲಿ ಕೈ ಅಂತೂ ಹೋಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಗಾಡಿ ನಿಮ್ಗೆ 100% ಇಷ್ಟ ಅಂತೂ ಹಾಗೆ ಆಗುತ್ತೆ. ಅದೇ ರೀತಿ ನೋಡ್ತಾ ಇದ್ರೆ ಒಂದು ಮಹೀಂದ್ರ ರೆನಾಲ್ಡ್ ಡಸ್ಟರ್ ಕೂಡ ಇವ್ರ ಹತ್ರ ಸ್ಟಾಕ್ ಅಲ್ಲಿ ಇರುತ್ತೆ. ಡೀಟೇಲ್ಸ್ ರೆನಾಲ್ಡ್ ಡೀಟೇಲ್ಸ್ ಸರ್, ಇದು ಡಸ್ಟರ್ RXZ 110 PS ಇದು 2016 ಮಾಡೆಲ್ ಸರ್. ಓಕೆ, ಡೀಸೆಲ್ ವೇರಿಯಂಟ್, ಬರೀ 71,000 ಓಡಿದೆ. 85 PS 110 PS ಸರ್. 110 PS. 7,90,000 ಹೇಳ್ತಾರೆ ಸರ್. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಓಕೆ, ನಿಮ್ಗೆ ಡೀಸೆಲ್ ವೇರಿಯಂಟ್ ಅಲ್ಲಿ ಓಲ್ಡ್ ಶೇಪ್ i20 ನೋಡ್ತಿರೋರ್ಗೆ 2013 ಸ್ಪೋರ್ಟ್ಸ್ ವೇರಿಯಂಟ್ ಇದೆ. ಓಕೆ, ಇದು ಬಂದು 90,000 ಓಡಿದೆ ಸರ್. ಕೋಟಿಂಗ್ ಪ್ರೈಸ್ ಬಂದು 5 ಲಕ್ಷ ಹೇಳ್ತಾರೆ ಸರ್. ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ ಸರ್. ಓಕೆ, ನೀವು ಮುಂದೆ ಬಂದ್ರೆ ಕ್ರೆಟಾ SX ಆಪ್ಷನಲ್ ನೋಡ್ಬೋದು. ಫುಲ್ಲಿ ಟಾಪ್ ಎಂಡ್, ಬರೀ 50,000 ಓಡಿರೋ ಕಾರ್, 16 ಮಾಡೆಲ್ ಸರ್. 12 ಲಕ್ಷ ಹೇಳ್ತಾರೆ ಸರ್. ಹೆಚ್ಚು ಕಡಿಮೆ ಕೊಡಿಸ್ತೀನಿ ಸರ್. ಡೀಸೆಲ್ ಪೆಟ್ರೋಲ್ ಇದು? ಡೀಸೆಲ್ ಸರ್, SX ಆಪ್ಷನಲ್, ಫುಲ್ Okay. ಟಾಪ್ ಎಂಡ್, 50,000 ಓಡಿರೋದು. ಹೋಂಡಾ ಸಿಟಿ ನೋಡೋರಾದ್ರೆ ನೋಡಿ ಸರ್, ನಮ್ಮಲ್ಲಿ 2012 ಸೆಕೆಂಡ್ ಓನರ್ ಸರ್. ಓಕೆ, ಇದು ಬಂದು 70,000 ಓಡಿದೆ. ಇದು ಕೋಟಿಂಗ್ ಪ್ರೈಸ್ ಬಂದು 4,75,000 ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ ಸರ್. ಓಕೆ, ನಿಮ್ಗೆ ನೆಕ್ಸಾನ್ ನೋಡಿ ಸರ್. ನೆಕ್ಸಾನ್ ಅಲ್ಲಿ ನೋಡಿ, ನೆಕ್ಸಾನ್ ಒಂದು XM ವೇರಿಯಂಟ್ ಒಂದಿದೆ. XM ವೇರಿಯಂಟ್ ಬಂದು ಅದು ಬರೀ 39,000 ಓಡಿದೆ. 2019 ಮಾಡೆಲ್, ಸಿಂಗಲ್ ಓನರ್. 7,75,000 ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ. ಡೀಸೆಲ್ ಎಂಜಿನ್ ಇದು? ಪೆಟ್ರೋಲ್ ಇಂಜಿನ್ ಸರ್. ನಮ್ಮ ಹತ್ರ ಇನ್ನೊಂದು ನೆಕ್ಸಾನ್ ಇದೆ, ಅದು ಪೆಟ್ರೋಲ್ ಇಂಜಿನ್, ಎಕ್ಸೆಟ್ ಪ್ಲಸ್ ಸರ್. ಇದು ಟಾಪ್ ಎಂಡ್, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. ಸೆಕೆಂಡ್ ಓನರ್, ಬರೀ 47,000 ಓಡಿದೆ ಸರ್. ಇದು ಡ್ಯುಯಲ್ ಟೋನ್. ಇದು ಡ್ಯುಯಲ್ ಟೋನ್. ಓಕೆ, ಡ್ಯುಯಲ್ ಟೋನ್ ಬರಲ್ಲ, ಎಕ್ಸೆಟ್ ಪ್ಲಸ್ ಸರ್. ಎಕ್ಸೆಟ್ ಪ್ಲಸ್ ಬರೀ 47,000 ಓಡಿದೆ. ಸೆಕೆಂಡ್ ಓನರ್, 8.5 ಲಕ್ಷ ಹೇಳ್ತಾರೆ ಸರ್. ಹೆಚ್ಚು ಕಡಿಮೆ. ಫುಲ್ಲಿ ಲೋಡೆಡ್ ಇದು? ಫುಲ್ಲಿ ಲೋಡೆಡ್, ಎಕ್ಸೆಟ್ ಪ್ಲಸ್ ವಿತ್ ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ, ಮ್ಯಾಗ್ ವೀಲ್ ಎಲ್ಲ ಬರುತ್ತೆ. ಓಕೆ, ನೀವು ನಿಸಾನ್ ಟೆರಾನಾ ನೋಡೋದಾದ್ರೆ, ಈಗ ರೆನಾಲ್ಡ್ ಡಸ್ಟರ್ ಅಲ್ಲೇ ಡಸ್ಟರ್ ಟೈಪ್ ಅಲ್ಲ ಇನ್ನೊಂದು ವೆಹಿಕಲ್ ಆದ್ರೆ ನೋಡ್ತೀನಿ ಅಂದ್ರೆ ನಿಸಾನ್ ಟೆರಾನಾ ನೋಡಬಹುದು. 2014 ಮಾಡೆಲ್ ಸರ್. ಇದು ಬರೀ 65,000 ಓಡಿದೆ ಸರ್ ಅಷ್ಟೇ. 6,70,000 ಹೇಳ್ತಾರೆ ಸರ್. ಹೆಚ್ಚು ಕಡಿಮೆ ಕೊಡ್ತಾರೆ ಸರ್. 6,70,000 ಹೇಳ್ತಾರೆ. 14 ಸೆಕೆಂಡ್ ಓನರ್. 14 ಸೆಕೆಂಡ್ ಓನರ್ ಸರ್. ನಿಮ್ಗೆ ರೇಟ್ ಎಲ್ಲ ನೆಗೋಷಿಯಬಲ್ ಇರುತ್ತೆ ಸರ್. ಓಕೆ, ರೇಟ್ ಇಲ್ಲಿಗೆ ಬಂದ್ರೆ ಫೈನಲ್ ಪ್ರೈಸ್ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಬರೀ ಕೋಟಿಂಗ್ ಪ್ರೈಸ್ ಮಾತ್ರ ಹೇಳ್ತಾ ಇರೋದು. ಮ್ಯಾಕ್ಸಿಮಮ್ ಕಸ್ಟಮರ್ಗೆ ಎಷ್ಟು ನೆಗೋಷಿಯೇಟ್ ಮಾಡ್ಬೋದು ಅಷ್ಟು ನೆಗೋಷಿಯೇಟ್ ಮಾಡಿ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡಿಸ್ತೀವಿ. ಓಕೆ, ನೀವೇನಾದ್ರೂ ಕಡಿಮೆ ಬಡ್ಜೆಟ್ ಅಲ್ಲಿ ಪ್ರೀಮಿಯಂ ಕಾರ್ ನೋಡ್ತಾ ಇದೀರಾ, ಪ್ರೀಮಿಯಂ ಕಾರ್ ನೋಡ್ಬೇಕು, ಲಕ್ಸುರಿ ವೆಹಿಕಲ್ ನೋಡ್ಬೇಕು ಅಂದ್ರೆ ವೋಕ್ಸ್ ವ್ಯಾಗನ್ ಜೆಟ್ಟಾ ಇದೆ ಸರ್. 2009 ಮಾಡೆಲ್, 10 ರಿಜಿಸ್ಟ್ರೇಷನ್, ಬರೀ 50,000 ಓಡಿದೆ ಸರ್ ಅಷ್ಟೇ. 55,000. ಓಕೆ, ಕೋಟಿಂಗ್ ಪ್ರೈಸ್ ಬಂದು 4,50,000 ಹೇಳ್ತಾರೆ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಕೊಡಿಸ್ತೀನಿ ಸರ್. ಆಕ್ಚುಲಿ ಇದು ಕೋಟಿಂಗ್ ಪ್ರೈಸ್ ಬಂದು 5 lakhs ಹೇಳ್ತಿದ್ದು. ನೀವು ಯಾವ್ದು ಕಾರು ಒಂದ್ ಕಡಿಮೆ ಹೇಳಲೇಬೇಕು ಅಂದಿದ್ದಕ್ಕೆ 4,50,000 ಪಾರ್ಕ್ ಅಂಡ್ ಸೆಲ್ ಕೊಟ್ಟಿರೋದು. ನೋಡಿ ಸರ್, ಹೆಚ್ಚು ಡೀಸೆಲ್ ಪೆಟ್ರೋಲ್ ಇದು? ಡೀಸೆಲ್ ಸರ್. DSC ಗೇರ್ ಬಾಕ್ಸ್ ಬರುತ್ತೆ, ಲಕ್ಸುರಿ ವೆಹಿಕಲ್, 10 ಏರ್ ಬ್ಯಾಗ್ಸ್ ಬರುತ್ತೆ. ಕಂಪ್ಲೀಟ್ಲಿ ಲೋಡೆಡ್ ವೆಹಿಕಲ್ ಅನ್ಬೋದು ಸರ್ ಅದು. ಓಕೆ.